ಎಲ್ರಿಗೂ ನಮಸ್ಕಾರ. ನಾನು ನಿಮ್ ಗೆಳತಿ ಶೋಭಕುಮಾರ್. ವೆಲ್ಕಮ್ ಟು ಮೈ ಚಾನೆಲ್. ಬನ್ನಿ ಸ್ನೇಹಿತರೆ, ಇವತ್ತು ಕೂಡ ನಿಮಗಾಗಿ ಒಂದೊಳ್ಳೆ ಮಾಹಿತಿ ತುಂಬಿರುವಂತ ವಿಡಿಯೋನ ತಗೊಂಡು ಬಂದಿದ್ದೀನಿ. ಏನಪ್ಪ ಅಂತಂದ್ರೆ, ಇದೇ ವರ್ಷ ಅಂದ್ರೆ 2023 ಜನವರಿ 15ನೇ ತಾರೀಕು ಭಾನುವಾರ ಮಕರ ಸಂಕ್ರಾಂತಿ ಹಬ್ಬ. ಎಲ್ರಿಗೂ ಕೂಡ ಮುಂಚಿತವಾಗಿ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗಾಗಿ ಈ ಹಬ್ಬದ ಆಚರಣೆ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಿಂದೂಗಳ ಪವಿತ್ರ ಹಬ್ಬ ಅಂತಾನೆ ಹೇಳ್ಬೋದು. ಹಾಗಾಗಿ ಕರ್ನಾಟಕ, ಆಂಧ್ರಪ್ರದೇಶ, ತಮಿಳುನಾಡುಗಳಲ್ಲಿ ತುಂಬಾನೇ ಪ್ರಮುಖವಾಗಿ ಮತ್ತೆ ತುಂಬಾನೇ ವಿಶೇಷವಾಗಿ ಆಚರಣೆ ಮಾಡ್ತಾರೆ ಈ ಒಂದು ಸಂಕ್ರಾಂತಿ ಹಬ್ಬವನ್ನ. ಅದ್ರ ಜೊತೆಗೆ ನಾವು ಕೂಡ ಮನೆಯಲ್ಲಿ ಹೇಗೆಲ್ಲ ಆಚರಣೆ ಮಾಡ್ತೀವಿ ಮತ್ತೆ ಈ ಆಚರಣೆಗಳಲ್ಲಿ ಯಾವ್ದಾದ್ರೂ ನಮಗ್ ಗೊತ್ತಿಲ್ಲ ಅಂತಂದ್ರೆ ಅದನ್ನ ತಿಳ್ಕೋಬಹುದು ಅನ್ನೋ ಒಂದು ಉದ್ದೇಶದಿಂದ ಇವತ್ತಿನ ವಿಡಿಯೋನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ವಾಚ್ ಮಾಡಿ, ಹೊಸಬ್ರು ವಿಡಿಯೋಸ್ ಅನ್ನ ನೋಡ್ತಾ ಇದ್ರೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋಯಿಂದ ನಿಮ್ಗೆ ಏನಾದ್ರೂ ಉಪಯುಕ್ತ ಮಾಹಿತಿ ಸಿಕ್ಕಿದೆ ಅಂತ ಅನ್ಸಿದ್ರೆ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಬನ್ನಿ ಈಗ ಅದೇನು ವಿಚಾರ ಅಂತ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಇವತ್ತು ವರ್ಷದ ಪ್ರಾರಂಭದಲ್ಲೇನೆ ಮೊದಲನೇ ಅಂಗಾರಕ ಚತುರ್ಥಿ ಅಂದ್ರೆ ಸಂಕಷ್ಟಹರ ಚತುರ್ಥಿ. ಈಗಿನ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದೆ. ಬನ್ನಿ ಮನೆಯಲ್ಲಿ ಸಿಂಪಲ್ ಆಗಿ ಹೇಗೆ ಪೂಜೆ ಮಾಡಿದ್ದೀನಿ ಅನ್ನುವಂತ ಒಂದು ಸಣ್ಣ ಕ್ಲಿಪ್ ಅನ್ನ ನೋಡ್ಕೊಂಡು ಬರೋಣ. ಈ ಗಣಗ್ಲೆ ಗಿಡ ಸ್ವಲ್ಪ ಹೈಟ್ ಇರೋದ್ರಿಂದ ಇದಕ್ಕೆ ಸಪೋರ್ಟ್ ಆಗಿರ್ಲಿ ಅಂತ ನಾನು ಈ ಕಡೆ ಮೂಲೆನಲ್ಲಿ ಇಟ್ಟಿದ್ದೀನಿ. ಎರಡೂ ಕಡೆ ಗೋಡೆ ಸಪೋರ್ಟ್ ಇರುತ್ತೆ ಅಂತ. ಆದ್ರೆ ಈ ಗಿಡ ನೀವು ನೋಡ್ತಾ ಇರ್ಬೋದು, ಬಿಸಿಲು ಯಾವ ಕಡೆ ಹೆಚ್ಚಾಗಿ ಬರುತ್ತೋ ಆ ಕಡೆಗೇನೆ ಬಾಗ್ತಾ ಇದೆ. ನನಗಂತೂ ಪ್ರತಿ ದಿವಸ ಇದು ನೋಡೋದೇ ಒಂದು ಖುಷಿ. ಮನುಷ್ಯನಿಗಷ್ಟೇ ಅಲ್ಲ, ಈ ರೀತಿ ಗಿಡ ಮರಗಳಿಗೂ ಕೂಡ ಸೂರ್ಯನ ಬೆಳಕು ಎಷ್ಟು ಅವಶ್ಯಕತೆ ಅಲ್ವಾ. ಸೂರ್ಯನ ಶಾಖ ಬೇಕೇ ಬೇಕು, ವಿಟಮಿನ್ ಡಿ ಪ್ರತಿಯೊಬ್ಬರಿಗೂ ಅವಶ್ಯಕತೆ. ಹಾಗೆ ನಾನು ಕೂಡ ತಲೆಗೆ ಸ್ನಾನ ಮಾಡಿದೆ, ಕೂದಲು ಸ್ವಲ್ಪ ಒಣಗ್ಲಿ ಅಂತ ಹೇಳಿ ಬಿಸಿಲಿಗೆ ನಿಂತ್ಕೊಂಡಿದ್ದೀನಿ ಹೂ ಬಿಡಿಸ್ತಾ. ಇವತ್ತು ಮಂಗಳವಾರ, ಸಂಕಷ್ಟಹರ ಚತುರ್ಥಿ, ಅಂಗಾರಕ ಚತುರ್ಥಿ ಅಂತ ಕೂಡ ಕರೀತಾರೆ. ವರ್ಷದ ಪ್ರಾರಂಭದಲ್ಲೇ ಮೊದಲನೇ ಸಂಕಷ್ಟಹರ ಚತುರ್ಥಿ, ಅದರಲ್ಲೂ ಮಂಗಳವಾರ ಬಂದಿರೋದು ತುಂಬಾನೇ ವಿಶೇಷ. ಗಣೇಶನಿಗೆ ಇವತ್ತು ವಿಶೇಷವಾಗಿ ಗರಿಕೆ, ಗಣಗ್ಲೆ ಹೂವು ಮತ್ತೆ ಎಕ್ಕದ ಹೂವಿನಿಂದ ಪೂಜೆ ಮಾಡ್ತಾರೆ. ಹಾಗಾಗಿ ನಾನು ಸ್ವಲ್ಪ ಬಿಡಿ ಹೂವನ್ನ ಬಿಡಿಸ್ಕೊಳ್ತಾ ಇದ್ದೀನಿ. ಈಗಂತೂ ನಮ್ಮನೆ ಗಿಡದಲ್ಲಿ ತುಂಬಾನೇ ಚೆನ್ನಾಗಿ ಹೂ ಬಿಡ್ತಾ ಇದೆ. ಹಾಗಾಗಿ ಅದೇ ಹೂವನ್ನೇ ಗಣೇಶನ ಅರ್ಚನೆಗೆ ಅಂದ್ರೆ ಅಷ್ಟೋತ್ತರಕ್ಕೆ ಉಪಯೋಗಿಸ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು ಗಣೇಶನಿಗಿವತ್ತು ಗರಿಕೆ, ಗಣಗ್ಲೆ ಹೂವು ಮತ್ತೆ ಸೇವಂತಿಗೆ ಹೂವನ್ನ ಇಟ್ಟು ಪೂಜೆ ಮಾಡಿದ್ದೀನಿ. ನೈವೇದ್ಯಕ್ಕೆ ಅಂತ ಸ್ವಲ್ಪ ಹಣ್ಣಿಟ್ಟಿದ್ದೀನಿ ಅಷ್ಟೇನೆ. ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದೆ. ಮನೆಯಲ್ಲೂ ಪೂಜೆ ಎಲ್ಲ ಮುಗಿಸ್ಕೊಂಡು ಸಂಜೆ ದೇವಸ್ಥಾನದಲ್ಲಿ ತುಂಬಾನೇ ಪೂಜೆಗಳು ತುಂಬಾನೇ ಚೆನ್ನಾಗಿರುತ್ತೆ. ಆದ್ರೆ ಕೆಲ್ಸಕ್ಕೆ ಹೋಗೋರಿಗೆ ಆ ಟೈಮ್ಗೆ ಸರಿಯಾಗಿ ಹೋಗೋದಕ್ಕೆ ಆಗ್ಬೇಕಲ್ಲ. ಹಾಗಾಗಿನೇ ಇವತ್ತು ಕೂಡ ಮಂಗಳವಾರ ಸಂಕಷ್ಟಹರ ಚತುರ್ಥಿ ಬಂದಿದ್ದು ತುಂಬಾನೇ ಒಳ್ಳೇದಾಯ್ತು. ಬೆಳಗ್ಗೆನೆ ದೇವಸ್ಥಾನಕ್ಕೆ ಹೋಗಿ ಅರ್ಚನೆ ಎಲ್ಲ ಮಾಡಿಸ್ಕೊಂಡು ಬಂದಿದ್ದೀನಿ. ಕಳಸಕ್ಕೆ ಗಣಗ್ಲೆ ಹೂವು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಬೇಗ ಬಾಡೋಗುತ್ತೆ ಅನ್ನೋದೊಂದು ಬಿಟ್ರೆ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನನಗಂತೂ ತುಂಬಾ ಇಷ್ಟ ಆಯ್ತು. ನಿಮಗೆ ಹೇಗೆ ಅನ್ನಿಸ್ತು ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಪೂಜೆ ಎಲ್ಲ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಮತ್ತೀಗ ಬನ್ನಿ ವಿಷಯಕ್ಕೆ ಬರೋಣ. ಸಂಕ್ರಾಂತಿ ಹಬ್ಬದ ದಿವಸ ಅಂದ್ರೆ ಸೂರ್ಯನು ತನ್ನ ಪಥವನ್ನ ಬದಲಾಯಿಸುವ ದಿನವನ್ನ ಇಡೀ ದೇಶಾದ್ಯಂತ ವಿಶೇಷವಾಗಿ ಆಚರಣೆಯನ್ನ ಮಾಡಲಾಗುತ್ತೆ ಅಲ್ವಾ ಸ್ನೇಹಿತರೆ. ಅಂದ್ರೆ ತುಂಬಾನೇ ಮುಖ್ಯವಾಗಿ ನಮ್ಮ ಈ ಕರ್ನಾಟಕ, ಆಂಧ್ರಪ್ರದೇಶ ಮತ್ತೆ ತಮಿಳ್ನಾಡಲ್ಲಂತೂ ತುಂಬಾನೇ ವಿಶೇಷವಾಗಿ ತುಂಬಾನೇ ಗ್ರ್ಯಾಂಡ್ ಆಗಿ ಆಚರಣೆ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಪ್ರತಿ ಮನೆ ಬಾಗಿಲುಗಳಲ್ಲೂ ಒಳ್ಳೆ ರಂಗೋಲಿಗಳಂತೂ ತುಂಬಾನೇ ಚೆನ್ನಾಗಿರುತ್ತೆ. ಬಣ್ಣಗಳನ್ನ ಹಚ್ಚಿ ತುಂಬಾನೇ ಚೆನ್ನಾಗಿ ರಂಗೋಲಿ ಹಾಕಿರುವಂತದ್ದು, ಮತ್ತೆ ಕಬ್ಬಿನ ಜಲ್ಲೆಗಳನ್ನೆಲ್ಲ ಇಟ್ಟು ಪೊಂಗಲ್ ಮಾಡುವಂತ ಆಚರಣೆ ತುಂಬಾ ವರ್ಷದಿಂದ ನೋಡ್ಕೊಂಡು ಕೂಡ ಬಂದಿರ್ತೀವಿ. ಇನ್ನೂ ಹೆಚ್ಚಾಗಿ ಹೇಳ್ಬೇಕು ಅಂದ್ರೆ ಧಾನ್ಯಲಕ್ಷ್ಮಿ ಮನೆಗೆ ಬರುವಂತ ಸುಗ್ಗಿ ಸಂಭ್ರಮ ಅಂತಾನೆ ಹೇಳ್ಬೋದು. ಸಂಕ್ರಾಂತಿ ಹಬ್ಬ ಅಂದ್ರೆ ಸಮೃದ್ಧಿಯ ಸಂಕೇತ ಅಂತ ಕೂಡ ಹೇಳ್ತಾರೆ. ಮತ್ತೆ ಅಷ್ಟೇ ಅಲ್ಲದೆ ಮನೆಗಳಲ್ಲಿ ಎಳ್ಳು ಬೆಲ್ಲ ಇದನ್ನೆಲ್ಲ ಮನೆಯಲ್ಲಿ ನಾವೇ ಕೂಡ ತಯಾರು ಮಾಡಿ ಪುಟ್ ಪುಟ್ಟು ಹೆಣ್ಮಕ್ಳನ್ನ ಚಂದವಾಗಿ ಅಲಂಕಾರ ಮಾಡಿ ಅವ್ರ ಕೈಯಲ್ಲಿ ಎಳ್ಳನ್ನ ಬೀರಿಸುವಂತದ್ದಾಗಿರ್ಬೋದು. ಬೆಳಗ್ಗೆನೆ ದೇವರ ನೈವೇದ್ಯಕ್ಕೆ ಹಸಿ ಕಡಲೆಕಾಯಿ, ಗೆಣಸು ಎಲ್ಲಾನು ಕೂಡ ಬೇಯಿಸಿ ಸಿಹಿ ಪೊಂಗಲನ್ನ ಮಾಡಿ ಕಬ್ಬು ಸಮೇತವಾಗಿ ನಾವು ದೇವರಿಗೆ ನೈವೇದ್ಯ ಇಡ್ತೀವಿ. ಕಬ್ಬು ಲಕ್ಷ್ಮಿಗೆ ಕೂಡ ತುಂಬಾನೇ ಪ್ರಿಯವಾದ ನೈವೇದ್ಯ ಅಂತ ಕೂಡ ನಾನು ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ ನಿಮ್ಗೆ. ಹಾಗಾಗಿ ಈ ಒಂದು ಹಬ್ಬದ ದಿವಸ ಅದನ್ನೆಲ್ಲನೂ ಕೂಡ ದೇವರಿಗೆ ನೈವೇದ್ಯ ಮಾಡ್ತೀವಿ. ಅಷ್ಟೇ ಅಲ್ಲದೆ
ಪುಟ್ ಪುಟ್ ಮಕ್ಕಳಿಗೂ ಕೂಡ ಸಂಜೆ ಮನೆಯಲ್ಲಿ ಎಳ್ಚಿ ಹಣ್ಣಿಂದ ಅವ್ರಿಗೆ ದೃಷ್ಟಿಯನ್ನ ತೆಗೆದು ಆರತಿ ಮಾಡುವಂತ ಸಂಪ್ರದಾಯಗಳು ಕೂಡ ತುಂಬಾ ಜನ ಮಾಡ್ಕೊಂಡು ಬಂದಿರ್ತಾರೆ. ಯಾಕೆಂದ್ರೆ ಮಕ್ಕಳಿಗೆ ಒಂದು ದೃಷ್ಟಿದೋಷ ಪರಿಹಾರ ಆಗ್ಲಿ ಅಂತ. ಅಷ್ಟೇ ಅಲ್ಲದೆ ಅದರ ಜೊತೆಗೆ ಈ ಹಳ್ಳಿಗಳ ಕಡೆ ದನಕರುಗಳನ್ನ ಚೆನ್ನಾಗಿ ತೊಳೆದು ಅಲಂಕಾರ ಮಾಡಿ ರಾತ್ರಿ ಸಮಯಕ್ಕೆ ಒಣಹುಲ್ಲನ್ನ ಹಾಕಿ ಬೆಂಕಿಯನ್ನ ಹಚ್ಚಿ ಅದನ್ನ ಕಿಚ್ಚಾಯಿಸೋದು ಅಂತ ಹೇಳಿ ಮಾಡ್ತಾರೆ. ಯಾಕಂದ್ರೆ ದನಕರುಗಳು ವರ್ಷ ಪೂರ್ತಿ ಚೆನ್ನಾಗಿ ದುಡಿತಾ ಇರ್ತವೆ, ಅವಕ್ಕೂ ಕೂಡ ಒಂದು ದೃಷ್ಟಿ ಅನ್ನೋದು ತಾಗಬಾರ್ದು ಅಂತ ಹೇಳಿ ಈ ರೀತಿ ಕಿಚ್ಚಾಯಿಸೋದು ಅಂತ ಹೇಳಿ ಮಾಡ್ತಾರೆ. ತುಂಬಾ ಜನ ನೋಡಿರ್ತೀರಾ, ಹಳ್ಳಿಯವರು ಕೂಡ ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಅವರೆಲ್ಲರಿಗೂ ಕೂಡ ಅರ್ಥ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ಅಂತ ಆಚರಣೆಗಳೆಲ್ಲ ನೋಡೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಈ ಸಂಕ್ರಾಂತಿ ಹಬ್ಬವನ್ನ ತುಂಬಾನೇ ವಿಶೇಷವಾದ ಹಬ್ಬ ಅಂತಾನೆ ಹೇಳ್ಬೋದು, ಸುಗ್ಗಿ ಹಬ್ಬ ಅಂತ ಕೂಡ ಹೇಳ್ಬೋದು. ಮತ್ತೆ ಇನ್ನು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡು ಅಂತ ಹೇಳ್ತಾರೆ ದೊಡ್ಡವರು. ಹಾಗಾಗಿ ಅಷ್ಟೇ ಅಲ್ಲದೆ ಮನೆಯ ಒಳಗಡೆ ಆಗ್ಲಿ ಹೊರಗಡೆ ಆಗ್ಲಿ ಈ ರೀತಿ ಸೂರ್ಯನ ಬೆಳಕು ಬರೋ ಜಾಗದಲ್ಲಿ, ಮನೆಯ ಟೆರೆಸ್ ಮೇಲಾದ್ರೂ ಪರವಾಗಿಲ್ಲ, ಮನೆಯ ಮುಂಬಾಗಿಲಾದ್ರೂ ಪರವಾಗಿಲ್ಲ, ಈ ರೀತಿ ಸೂರ್ಯನ ಬೆಳಕು ಬೀಳೋ ಅಂತ ಜಾಗದಲ್ಲಿ ಒಂದು ಸೂರ್ಯನ ಚಿತ್ರವನ್ನ ಬರೆದು ಅದಕ್ಕೆ ಅರಿಶಿಣ, ಕುಂಕುಮ, ಅಕ್ಷತೆ, ಕೆಂಪು ಹೂಗಳನ್ನೆಲ್ಲ ಇಟ್ಟು ಅಲಂಕಾರ ಮಾಡಿ ನಮ್ಮ ಒಳಗಡೆ ನಾವು ದೇವರಿಗೆ ಏನೆಲ್ಲ ನೈವೇದ್ಯವನ್ನ ಮಾಡಿಟ್ಟಿದೀವಿ ಅದೆಲ್ಲನೂ ಕೂಡ ಒಂದ್ ಸ್ವಲ್ಪ ಸ್ವಲ್ಪ ಬಟ್ಲುಗಳಲ್ಲಿ ಹಾಕೊಂಡು ತಗೊಂಡು ಬಂದಿಟ್ಟು ಅಲ್ಲಿ ಸೂರ್ಯನ್ಗೂ ಕೂಡ ನಾವು ಪೂಜೆನ ಮಾಡ್ಬೇಕು. ಸ್ನೇಹಿತರೆ, ಯಾರೆಲ್ಲ ಈ ರೀತಿ ಪೂಜೆನ ನೀವು ಮಾಡ್ತೀರಾ ಸಂಕ್ರಾಂತಿ ಹಬ್ಬದ ದಿವಸ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸೂರ್ಯನಿಗೆ ಆರ್ಘ್ಯ ಕೊಡೋದು ಕೂಡ ತುಂಬಾನೇ ಒಳ್ಳೇದು. ಒಂದು ತಾಮ್ರದ ಚೊಂಬಲ್ಲಿ ನೀರನ್ನ ತಗೊಂಡ್ ಬಂದು ಎಡಗೈಯಲ್ಲಿ ನೀರಿನ ಚೊಂಬನ್ನ ಇಟ್ಕೊಂಡು ಬಲಗೈ ಅಂಗೈ ಮೇಲೆ ಕೆಂಪು ಹೂ ಮತ್ತೆ ಸ್ವಲ್ಪ ಅಕ್ಷತೆಯನ್ನ ಇಟ್ಕೊಂಡು ತುಳಸಿ ಗಿಡದ ಮೇಲೆ ನಾವು ಆ ನೀರನ್ನ ನಮ್ಮ ಬಲಗೈ ಮೇಲೆ ಹಾಕೊಳ್ಬೇಕು. ಓಂ ನಮೋ ಸೂರ್ಯ ನಾರಾಯಣಾಯ ಅಂತ ಹೇಳ್ತಾ ನಾವು ನೀರನ್ನ ನಮ್ಮ ಬಲಗೈ ಮೇಲೆ ಹಾಕೊಳ್ತಾ ಇರ್ಬೇಕು, ಆ ನೀರು ಗಿಡಗಳ ಮೇಲೆ ಚೆಲ್ಲಬೇಕು. ಇದೇ ಆರ್ಘ್ಯ ಕೊಡೋ ರೀತಿ. ಈ ರೀತಿ ಮಾಡೋದ್ರಿಂದ ನಾವು ಏನು ನೈವೇದ್ಯ ಇಟ್ಟಿದ್ದೀವಿ, ಪೂಜೆ ಮಾಡಿದ್ದೀವಿ, ಅದೆಲ್ಲನೂ ಕೂಡ ಸೂರ್ಯದೇವ ಸ್ವೀಕರಿಸ್ತಾ ಹಾಗೆ ಲೆಕ್ಕ ಬರುತ್ತೆ. ಈ ರೀತಿ ನಾವು ಸಂಕ್ರಾಂತಿ ಹಬ್ಬ ದಿವಸ ಪೂಜೆ ಮಾಡಲೇಬೇಕು. ಸ್ನೇಹಿತರೆ, ಮನೆಯಲ್ಲಿ ಈ ರೀತಿ ಎಲ್ಲ ಕೂಡ ಪೂಜೆ ಆದ್ಮೇಲೆ ಇನ್ನೂ ಸ್ವಲ್ಪ ಮಾಡಿರೋ ನೈವೇದ್ಯವನ್ನೆಲ್ಲ ತಗೊಂಡು ಹೋಗಿ ಹಸುಗೂ ಕೂಡ ಪೂಜೆ ಮಾಡಿ ಅದನ್ನ ಹಸುಗೂ ಕೂಡ ತಿನ್ನಿಸ್ತಾರೆ ತುಂಬಾ ಜನ. ಸಂಕ್ರಾಂತಿ ಹಬ್ಬದ ದಿವಸ ಈ ರೀತಿ ಸೂರ್ಯದೇವನಿಗೂ ಮತ್ತೆ ಗೋಪೂಜೆಯನ್ನು ಮಾಡೋದ್ರಿಂದ ಗುರುಬಲ ಹೆಚ್ಚಾಗುತ್ತೆ. ಮತ್ತೆ ಆರೋಗ್ಯ ಸಮಸ್ಯೆಗಳು ಎಂಥದ್ದೇ ಇದ್ರೂ ಕೂಡ ಪ್ರತಿದಿನ ನಾವು ಸೂರ್ಯ ನಮಸ್ಕಾರ ಮಾಡೋದ್ರಿಂದನೂ ಕೂಡ ಅದೆಲ್ಲನೂ ಸರಿ ಹೋಗುತ್ತೆ. ಈ ಒಂದು ಪುಟ್ಟ ಮಾಹಿತಿ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಯಾರೆಲ್ಲ ಈ ರೀತಿ ಪೂಜೆ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಗೊತ್ತಿಲ್ಲದೆ ಇರೋರು ತಿಳ್ಕೊಂಡಂಗಾಗತ್ತೆ. ಈ ವರ್ಷದಿಂದ ನೀವು ಕೂಡ ಇದೇ ರೀತಿ ಪೂಜೆಯನ್ನ ಮಾಡ್ಕೊಳ್ಳಿ. ಆ ಸೂರ್ಯದೇವನ ಆಶೀರ್ವಾದ ಎಲ್ರಿಗೂ ಸಿಗ್ಲಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ.